ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಸವಾಲೆಸ್ತಿದ್ದಾರೆ. ರಾಜಕೀಯ ಉದ್ದೇಶಕ್ಕಾಗಿ ಅಪರಾಧ ಕಾನೂನು ಸುವ್ಯವಸ್ಥೆಗಳ ಅಂಕಿ ಸಂಖ್ಯೆಗಳನ್ನ ತಪ್ಪಾಗಿ ಕೊಡಲಾಗ್ತಾ ಇದೆ. ಅವರು ಬೇಕಿದ್ರೆ ಬಹಿರಂಗ ಚರ್ಚೆಗೆ ಬರಲಿ ಅನ್ನುವಂತಹ ಪಂಥಾಹ್ವಾನವನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಮತ್ತೆ ಪ್ರಧಾನಿ ಮೋದಿಗೆ ಸವಾಲನ್ನ ಎಸೆಯುವ ಮೂಲಕವಾಗಿ ಚರ್ಚೆಗೆ ಅವರು ಆಹ್ವಾನವನ್ನ ಕೊಟ್ಟಿದ್ದಾರೆ. ರಾಜಕೀಯ ಉದ್ದೇಶಕ್ಕಾಗಿ ಅಪರಾಧಗಳ ಸಂಖ್ಯೆ ಬಗ್ಗೆ ಸುಳ್ಳು ಹೇಳಿಕೆಗಳನ್ನ ಕೊಟ್ಟು ಚಪ್ಪಾಳೆ ಗಿಟ್ಟಿಸಿಕೊಳ್ಳಾಗ್ತಾ ಇದೆ. ಅಪರಾಧ ಕಾನೂನು ಸುವ್ಯವಸ್ಥೆ ಬಗ್ಗೆ ಮೋದಿ ಚರ್ಚೆಗೆ ಬರಲಿ ಅಂತ ಸವಾಲನ್ನ ಎಸೆದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವೀಶ್. ರವೀಶ್, ನಿನ್ನೆ ಕೂಡ ಇಂಥದ್ದೇ ಒಂದು ಪ್ರಶ್ನೆ ಬಂದಿತ್ತು, ಅವರು ಬಹಿರಂಗ ಚರ್ಚೆಗೆ ಬರಲಿ ನೋಡೋಣ ಅಂತ. ಆಗ ರಾಮುಲು ಅಂದಿದ್ರು, ಪ್ರಧಾನಿ ಮೋದಿ ಯಾಕೆ ನಾನೇ ಬರ್ತೀನಿ ಚರ್ಚೆಗೆ, ಬನ್ನಿ ಏನ್ ಮಾಡ್ತೀರಾ ಚರ್ಚೆ ಮಾಡೋಣ ಅಂತ. ಈಗ ಮತ್ತೆ ಅಂಥದ್ದೇ ಪ್ರಶ್ನೆಯನ್ನ ಎಸೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ದಿವ್ಯಾ, ಇನ್ನು ಚುನಾವಣೆ ಹತ್ರ ಆಗ್ತಿದ್ದಂತೆ ಈ ರೀತಿ ಚರ್ಚೆಗೆ ಕರೆಯೋದು ಮತ್ತೆ ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪ ಮಾಡೋದು ಸಹಜವಾಗುತ್ತೆ. ಹಾಗಾಗಿ ಈಗ ತಾರಕಕ್ಕೆ ಏರಿದೆ ಅಂತ ಹೇಳುವುದು ಪ್ರಮುಖವಾಗಿ ಮೋದಿ ಅವರು ಈ ಒಂದು ಉಡುಪಿಯ ಭಾಷಣ ಸಂದರ್ಭದಲ್ಲಿ ಒಂದು ಬಿಜೆಪಿ ಕಾರ್ಯಕರ್ತರ ಹತ್ಯೆಯನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಅಂದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋ ವಿಚಾರವನ್ನಾಗಿ ಕೂಡ ಮೋದಿ ಅವರು ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸಿದ್ರು. ಅಂದ್ರೆ ಅಸಹಿಷ್ಣುತೆ, ಹಿಂಸೆ ಜೊತೆಗೆ ಅತ್ಯಾಚಾರ, ಕಾಂಗ್ರೆಸ್ ಸಂಸ್ಕೃತಿ ಅನ್ನೋ ಮಾತುಗಳನ್ನು ಕೂಡ ಒಂದು ಮೋದಿ ಅವರು ಪ್ರಸ್ತಾಪ ಮಾಡಿದ್ರು. ಮತ್ತೆ ಕ್ರೈಮ್ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ ಒಂದು ಕಾಂಗ್ರೆಸ್ ಸರ್ಕಾರದ ಅವಧಿ ಅಂತ ಕೂಡ ಮೋದಿ ಅವರು ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಮೋದಿ ಅವರ ಈ ಒಂದು ಹೇಳಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದ್ ರೀತಿಯಲ್ಲಿ ಗರ್ವ ಆಗಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿಯೇ ಟ್ವೀಟ್ ಮೂಲಕ ಒಂದ್ ರೀತಿಯಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ ಇರ್ತಕ್ಕಂತ ಕ್ರೈಮ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಮೋದಿ ಅವರು ರಾಜಕೀಯ ಉದ್ದೇಶಕ್ಕಾಗಿ ಈ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನಾನು ಚಾಲೆಂಜ್ ಮಾಡ್ತೇನೆ ಅವರಿಗೆ ಈ ಒಂದು ವೇದಿಕೆಯಲ್ಲಿ, ಒಂದೇ ವೇದಿಕೆಯಲ್ಲಿ ಬರಲಿ ಅವರು ಡಿಬೇಟ್ ಮಾಡೋದಿಕ್ಕೆ. ಮತ್ತೆ ರಾಜ್ಯದ ಒಂದು ಕ್ರೈಮ್ ರೇಟ್ ಏನಿದೆ, ಹೆಚ್ಚಳ ಆಗಿರೋದ್ರ ಬಗ್ಗೆಯೂ ಕೂಡ ನಾನು ಚರ್ಚೆ ಮಾಡೋದಿಕ್ಕೆ ಸಿದ್ಧನಾಗಿದ್ದೇನೆ. ಮತ್ತೆ ನಮ್ಮ ಸರ್ಕಾರದ ಅವಧಿ ಮತ್ತೆ ಬಿಜೆಪಿ ಸರ್ಕಾರದ ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಕ್ರೈಮ್ ರೇಟ್ ಬಗ್ಗೆಯೂ ಕೂಡ ಚರ್ಚೆ ಮಾಡೋದಕ್ಕೆ ನಾನು ಸಿದ್ಧ ಅಂತ ಕೂಡ ಬಹಿರಂಗವಾಗಿ ಸವಾಲನ್ನು ಕೂಡ ಹಾಕಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಮೋದಿ ಅವರ ಒಂದು ಪ್ರಸ್ತಾಪಕ್ಕೆ ಸಿದ್ದರಾಮಯ್ಯ ಅವರು ಟ್ವೀಟ್ ಅಲ್ಲಿ ಒಂದ್ ರೀತಿಯಲ್ಲಿ ಟಾಂಗ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ದಿವ್ಯಾ. ಓಕೆ, ಅಂದ್ರೆ ಬಿಜೆಪಿ ಆಡಳಿತ ನಡೆಸ್ತಾ ಇರುವಂತಹ ರಾಜ್ಯಗಳಲ್ಲಿ ಮತ್ತು ನಮ್ಮ ಕರ್ನಾಟಕಕ್ಕೆ ವೈಸ್ ವರ್ಸ ತದ್ವಿರುದ್ಧವಾಗಿ ಇದೆ ಕ್ರೈಮ್ ರೈಟ್ಗಳು ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಅಪರಾಧಗಳ ಸಂಖ್ಯೆಯಲ್ಲಿ ತುಂಬಾ ಹಿಂದೆ ಇದ್ದೀವಿ, ಅವರು ಮುಂದೆ ಇದ್ದಾರೆ ಅನ್ನೋದಾ ಇದರ ಅರ್ಥ? ಖಂಡಿತವಾಗಿಯೂ, ಯಾಕೆಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊದಲಿಂದಲೂ ಕೂಡ ಒಂದು ಬಿಜೆಪಿ ಆರೋಪಕ್ಕೆ ತಿರುಗೇಟನ್ನು ಕೂಡ ಕೊಡ್ತಾ ಬಂದಿದ್ರು. ಅಂದ್ರೆ ಪ್ರಮುಖವಾಗಿ ರಾಜ್ಯದಲ್ಲಿ ಕ್ರೈಮ್ ರೇಟ್ ಹೆಚ್ಚಳ ಆಗ್ತಾ ಇರತಕ್ಕಂಥದ್ದು ಆರೋಪ ಆಗಿದೆ. ಹಾಗಾಗಿ ಬಿಜೆಪಿ ಅವರು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ಕೂಡ ಬಹಳಷ್ಟು ಸಾರಿ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದನ್ನೇ ಕೂಡ ಪ್ರಸ್ತಾಪ ಮಾಡಿದ್ರು. ಅಂದ್ರೆ ಬಿಜೆಪಿ ಅಧಿಕಾರದಲ್ಲಿ ಇರ್ತಕ್ಕಂಥ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಚೆನ್ನಾಗಿ ಇದೆ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ರು. ವಿಧಾನಸಭೆಯಲ್ಲೂ ಕೂಡ ಇದೆ, ಅಂಕಿಅಂಶಗಳ ಸಮೇತನು ಕೂಡ ಒಂದ್ ರೀತಿಯಲ್ಲಿ ಬಿಜೆಪಿ ಅವರಿಗೆ ಸವಾಲು ಹಾಕಿ ಅಲ್ಲಿ ಅಂಕಿಅಂಶಗಳನ್ನು ಕೂಡ ಒಂದು ಪ್ರಸ್ತಾಪ ಮಾಡಿದ್ರು. ಈಗ ಮತ್ತೆ ಮೋದಿ ಅವರ ಒಂದು ಭಾಷಣದಲ್ಲಿ ಪ್ರಸ್ತಾಪ ಮಾಡಿರೋದ್ರಿಂದ ಅದೇ ವಿಚಾರವನ್ನು ಕೂಡ ಈಗ ಎತ್ತಿದ್ದು. ಅಂದ್ರೆ ಬಿಜೆಪಿ ರಾಜ್ಯಗಳ ಅಧಿಕಾರ ಇರ್ತಕ್ಕಂತಹ ರಾಜ್ಯಗಳಲ್ಲಿಗಿಂತ ನಮ್ಮ ರಾಜ್ಯದ ಕಾನೂನು ವ್ಯವಸ್ಥೆ ಬೆಟರ್ ಅನ್ನೋದು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಾದ ಆಗಿದೆ ಅಂತಾನೆ ಹೇಳ್ಬೋದು ದಿವ್ಯಾ. ಥ್ಯಾಂಕ್ ಯು ರವೀಶ್, ನಿಮ್ಮೆಲ್ಲ ಮಾಹಿತಿಗೆ.